ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಶ್ರೀ ಎಸ್.ಕೆ. ಲಾಗ್ಸ್. ಇವತ್ತು ನಾನು ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಕಷಾಯ ಯಾವ ಥರ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಕೊನೆ ತನಕ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕೆಮ್ಮು ಮತ್ತು ನೆಗಡಿಗೆ ಈ ಕಷಾಯ ರಾಮಬಾಣನೆ ಅಂತ ಹೇಳ್ಬೋದು. ಕಷಾಯ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ. ಈಗ ನಾವು ಪ್ರೆಸೆಂಟ್ ಇರೋ ಸಿಚುವೇಶನ್ನಲ್ಲಿ ಕರೋನಾ ವೈರಸ್ ಎಂಬ ಮಹಾಮಾರಿ ವಿರುದ್ಧ ಹೋರಾಡಬೇಕಾಗಿದೆ. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕಾಗಿದೆ. ಈಗ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಕಷಾಯ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗೋ ಪದಾರ್ಥಗಳು: 2 ಎಲೆ ತಗೊಂಡಿದ್ದೀನಿ, ಇದು ವಿಳ್ಯದೆಲೆ, ಹಾಗೆ 1 ಹಿಡಿ ತುಳಸಿ ತಗೊಂಡಿದ್ದೀನಿ, 4 ರಿಂದ 5 ಲವಂಗ ತಗೊಂಡಿದ್ದೀನಿ, ಹಾಗೆ ಮೆಣಸು, ಚಕ್ಕೆ, 1 ಟೇಬಲ್ ಸ್ಪೂನ್ ಅರಿಶಿನ, 8 ರಿಂದ 10 ಬೆಳ್ಳುಳ್ಳಿ, 1 ಇಂಚು ಶುಂಠಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಇದಕ್ಕೆ ನಾವು ಕಾಚ್ ಅಂತ ಕರಿತೀವಿ. ಇದು ಸ್ವಲ್ಪನೇ ತಗೋಬೇಕು. ಕಷಾಯ ಮಾಡಲು ಇಷ್ಟೇ ಪದಾರ್ಥಗಳು ಸಾಕು. ಇವೆಲ್ಲ ಸುಲಭವಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು. ಈಗ ಯಾವ ಥರ ಕಷಾಯ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಶುಂಠಿ ಹಾಗೂ ಬೆಳ್ಳುಳ್ಳಿನ ಕುಟ್ಕೋತಿದ್ದೀನಿ. ಇದನ್ನ ಸಣ್ಣ ಆಗೋವರೆಗೂ ಕುಟ್ಕೋಬೇಕು. ಇದು ಕುಟ್ಟಿದಾದ ನಂತರ ಇದನ್ನ ಒಂದು ಬೌಲಲ್ಲಿ ಹಾಕೋತಿದ್ದೀನಿ. ನಂತರ ನಾನು ಚಕ್ಕೆ, ಮೆಣಸು ಹಾಗೆ ಲವಂಗವನ್ನು ಹಾಕಿ ಕುಟ್ಕೋತಿದ್ದೀನಿ. ಈಗ ಕುಟ್ಟಿದಾದ ನಂತರ ಇದನ್ನ ಒಂದು ಬೌಲಲ್ಲಿ ಹಾಕೋತಿದ್ದೀನಿ. ನಂತರ ನಾನು ಇಲ್ಲಿ ತುಳಸಿ ಮತ್ತು ಎರಡು ಎಲೆ ಹಾಕ್ತಿದ್ದೀನಿ. ನಾನಿಲ್ಲಿ ವಿಳ್ಯದೆಲೆ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಿದ್ದೀನಿ. ಇದು ಪೇಸ್ಟ್ ಆಗೋವರೆಗೂ ಕುಟ್ಟಬೇಕು. ಈಗ ಇದು ರೆಡಿ ಆಗಿದೆ. ನಂತರ ನಾನು ಇದನ್ನೆಲ್ಲ ಒಂದೇ ಬೌಲ್ನಲ್ಲಿ ಹಾಕಿದ್ದೀನಿ. ಇದೆಲ್ಲ ಕುಟ್ಟಿದಾದ ನಂತರ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾನು 2 ಗ್ಲಾಸ್ ನೀರು ಹಾಕ್ತಿದ್ದೀನಿ. ನೀರು ಬಿಸಿಯಾದ ನಂತರ ಈಗ ಕುಟ್ಟಿರೋ ಎಲ್ಲ ಪದಾರ್ಥಗಳನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ. ಹಾಗೆ 1 ಸ್ಪೂನ್ ಅರಿಶಿಣ ಪುಡಿ ಹಾಕ್ತಿದ್ದೀನಿ. ಹಾಕಿದ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನ ನಾವು ಸಣ್ಣ ಉರಿಯಲ್ಲಿಟ್ಟು ಕುದಿಸ್ಬೇಕು. ಕಷಾಯನ ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಅವರಿಗೆ ಕೆಮ್ಮು ಜ್ವರ ಏನಾರು ಬಂದರೆ ಇದೇ ಕಷಾಯನ ಕುಡಿತಿದ್ರಂತೆ. ಈಗಲೂ ಇದನ್ನ ನಮ್ಮ ಮನೆಯಲ್ಲಿ ಮಾಡ್ತಾರೆ. ಈಗಾದರೂ ನಾವು ಇದನ್ನ ಕುಡಿತೀವಿ. ಇದನ್ನ ಎಷ್ಟು ನಿಮಿಷ ನಾವು ಕುದಿಸ್ಬೇಕಂದ್ರೆ 2 ಗ್ಲಾಸ್ ನೀರು ತೊಗೊಂಡಿರ್ತೀವಲ್ಲ ಅದನ್ನ ಅರ್ಧದಷ್ಟು ಆಗುವವರೆಗೂ ಕುದಿಸ್ಬೇಕು. ಇದನ್ನ ನಾವು ಸಣ್ಣ ಉರಿಯಲ್ಲೇ ಕುದಿಸ್ಬೇಕು. ಈಗ ನೀವು ನೋಡ್ತಾ ಇರ್ಬೋದು, ಇದು ಕುದೀತಾ ಇದೆ. ಈಗ ಕಷಾಯ ರೆಡಿ ಆಗಿದೆ.
ನೀವು ನೋಡ್ತಾ ಇರ್ಬೋದು. ಈಗ ಇದು ಕುದ್ದು ಅರ್ಧದಷ್ಟಾಗಿದೆ. ಇದನ್ನ ಸೋಸಿದ್ರೆ ಕಷಾಯ ರೆಡಿ ಆಗುತ್ತೆ. ಇದನ್ನ ನಾವು ವಾರದಲ್ಲಿ 3 ಬಾರಿ ರಾತ್ರಿ ಮಲಗುವಾಗ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಕುಡಿಬೇಕು. ಇವತ್ತಿನ ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಥ್ಯಾಂಕ್ ಯು.